ಪಟ್ಟಣದ 9ನೇ ವಾರ್ಡ್ನ ಆರ್ಜಿ ರಸ್ತೆಯ ಮಡಿವಾಳ ಮಾಚಿದೇವ ಭವನ ನಾಮಫಲಕಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ತಾಲೂಕು ಪದಾಧಿಕಾರಿ, 12ನೆಯ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ ವಿರುದ್ಧ ಸಾಮಾಜಿಕ ಕ್ರಾಂತಿ ಸಾರಿದ ಮಡಿವಾಳ ಮಾಚಿದೇವ ತಮ್ಮ ವಚನಗಳ ಮೂಲಕ ಸಾಮಾಜಿಕ ಅಸಮಾನತೆ ವಿರುದ್ಧ ಸಮರ ಸಾರಿದ ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಸಾಮಾಜಿಕ ಚಳುವಳಿಯ ಮುಂಚೂಣಿ ನಾಯಕ, ಶರಣರ ಅಂಗರಕ್ಷಕನಾಗಿ ಹೋರಾಡಿದ ಮಡಿವಾಳ ಮಾಚಿದೇವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇದಕ್ಕೂ ಮುನ್ನ ಕಾರಟಗಿ ಪುರಸಭೆ ಮತ್ತು ತಹಸೀಲ್ದಾರ್ ಕಚೇರಿ, ವಿವಿಧ ಶಾಲಾ ಕಾಲೇಜುಗಳಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವ ತಾಲೂಕಾ ಪದಾಧಿಕಾರಿಗಳು ಚಂದ್ರಪ್ಪ, ಹೊನ್ನಪ್ಪ, ರಾಮಣ್ಣ, ಯಂಕಪ್ಪ, ಅಧ್ಯಕ್ಷರು ಮರಿಯಪ್ಪ, ಯುವಕ ಪರಸಣ್ಣ, ರೈತ ಅಧ್ಯಕ್ಷ ನಾರಾಯಣಪ್ಪ, ರಮೇಶ ಬಂಗಿ, ದೇವರಾಜ್, ರಮೇಶ ಸಣ್ಣ, ಪರಶುರಾಮ್, ಅಂಬಣ್ಣ, ಯಮನೂರು ಮತ್ತಿತರರು ಉಪಸ್ಥಿತರಿದ್ದರು. ಸಮುದಾಯದ ಮುಖಂಡರು ಹಾಗೂ ನಮ್ಮ ಎಲ್ಲ ಸಮುದಾಯದ ಸದಸ್ಯರು ಹಾಗೂ ರೈತ ಸಂಘದ ಮುಖಂಡರು ಕೂಡ ಈ ಒಂದು ಜಯಂತಿಗೆ ಅಂಗವಾಗಿ ಇಂದು ಬೋರ್ಡ್ಗೆ ವಿಶೇಷ ಪೂಜೆ ಮಾಡಿ ನಮ್ಮೆಲ್ಲರ ಮಡಿವಾಳ ಮಾಚಿದೇವನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಆಮೇಲೆ ಎಲ್ಲ ಸಮುದಾಯದ ಧರ್ಮದ ಗುರುಗಳ ಆಶೀರ್ವಾದ ಎಲ್ಲರಿಗೂ ಇರಲಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಒಂದು ಜಯಂತಿಯನ್ನು ಆಚರಿಸಲು ಸಾಲದು. ಮುಂದಿನ ದಿನಮಾನದಲ್ಲಿ ಎಲ್ಲ ಸಮುದಾಯಗಳಿಗೆ ಒಂದು ಗೌರವಯುತವಾದ ಒಂದು ಸ್ಥಾನಮಾನಗಳು ಸಿಗಬೇಕು. ಇಂಥ ಒಂದು ಬರೀ ಜಯಂತಿ ಆಚರಿಸೋದ್ರಿಂದ ನಮಗೆ ಒಳ್ಳೆಯ ವಿದ್ಯಾಭ್ಯಾಸ, ಮೂಲಭೂತ ಸೌಕರ್ಯಗಳು ಹಾಗೂ ಎಲ್ಲ ಜಾತಿಯಲ್ಲಿ ಒಳ್ಳೆಯ ರಾಜಕೀಯ ಮತ್ತು ಆರ್ಥಿಕವಾಗಿ ನಾವು ಸಮಾಜ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕಾಗಿ ಎಲ್ಲ ಈ ಒಂದು ಅವಕಾಶ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೆ ಧನ್ಯವಾದ ಹೇಳಿ. ಜಯಂತಿ ಅಂಗವಾಗಿ ಇಂದು ನಾವು ಕಾರಟಗಿ ಗ್ರಾಮದ ಎಲ್ಲ ಮಡಿವಾಳ ಸಮುದಾಯದ ಮುಖಂಡರು ಹಾಗೂ ನಮ್ಮ ಎಲ್ಲ ಸಮುದಾಯದ ಸದಸ್ಯರು ಹಾಗೂ ರೈತ ಸಂಘದ ಮುಖಂಡರು ಕೂಡ ಈ ಒಂದು ಜಯಂತಿಗೆ ಅಂಗವಾಗಿ ಇಂದು ಬೋರ್ಡ್ಗೆ ವಿಶೇಷ ಪೂಜೆ ಮಾಡಿ ನಮ್ಮೆಲ್ಲರ ಮಡಿವಾಳ ಮಾಚಿದೇವನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಆಮೇಲೆ ಎಲ್ಲ ಸಮುದಾಯದ ಧರ್ಮದ ಗುರುಗಳ ಆಶೀರ್ವಾದ ಎಲ್ಲರಿಗೂ ಇರಲಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಒಂದು ಜಯಂತಿಯನ್ನು ಆಚರಿಸಲು ಸಾಲದು. ಮುಂದಿನ ದಿನಮಾನದಲ್ಲಿ ಎಲ್ಲ ಸಮುದಾಯಗಳಿಗೆ ಒಂದು ಗೌರವಯುತವಾದ ಒಂದು ಸ್ಥಾನಮಾನಗಳು ಸಿಗಬೇಕು. ಮಡಿವಾಳ ಮಾಚಿದೇವ ಜಯಂತಿಯ ಅಂಗವಾಗಿ ಈ ಒಂದು ಬೋರ್ಡಿಗೆ ಪುಷ್ಪ ಅಲಂಕಾರ ಮಾಡಿ ಪುಷ್ಪ ಅರ್ಪಿಸಿ ಈ ಇಲ್ಲಿ ಒಂದು ಪೂಜೆ ಮಾಡಿರತಕ್ಕಂಥ ಕಾರ್ಯಕ್ರಮಕ್ಕೆ ಹಾಗೂ ಮಡಿವಾಳ ಸಮಾಜದ ಎಲ್ಲ ಹಿರಿಯರಿಗೂ ಒಂದೇ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆ ಭಾಗವಹಿಸಿ ಇನ್ನೂ ಹೆಚ್ಚಿನ ರೀತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿ ಅಂತೇಳಿ ನಾನು ಆ ಮಡಿವಾಳ ಮಾಚಿದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಬೇಡಿಕೊಂಡು ಎಲ್ಲ